ಗೆದ್ದಾಗ ನನ್ನ ಹಿಂದೆ ತುಂಬಾ ಜನ ಇದ್ರು ಸರ್ ಬಟ್ ನಾನು ಸೋತಾಗ ಒಂದ್ಸಲ ಹಿಂದೆ ತಿರುಗಿ ನೋಡಿದ್ರೆ ಯಾರು ಇರ್ಲೇ ಇಲ್ಲ ಸರ್ ಅವಾಗ ನನ್ಗನ್ಸ್ತು ಗೆಲುವಿಗೆ ಮಾತ್ರ ಇದ್ದಿದ್ದೆ ಸೊ ನನಗೆ ಗೊತ್ತಿದ್ದಂಗೆ ಈ ಗೆಲುವು ಸೋಲು ಇವ್ಯಾವ ಶಾಶ್ವತ ಅಲ್ಲ ಸರ್ ನಮ್ಮ ಪ್ರಕಾರ ಇವಾಗ ನಾವು ಗೆದ್ದಿದ್ದೀವಿ ಅಂದ ತಕ್ಷಣ ಸೋತಿರೋದನ್ನ ಕೀಳಾಗಿ ನೋಡಬಾರ್ದು ಅವ್ರು ಸೋತಿದ್ದಾರೆ ಅಂದ್ರೆ ಅವ್ರಿಗೇನು ಗೊತ್ತಿಲ್ಲ ಅಂತ ಅಲ್ಲ ಇಲ್ಲ ಅವ್ರಿಗೇನು ಬರಲ್ಲ ಅಂತ ಅಲ್ಲ ಸೊ ನಮ್ಮ ಪ್ರಕಾರ ನಾವು ಗೆದ್ದಾಗ ಕಲಿಯೋ ಪಾಠಕ್ಕಿಂತ ಸೋತಾಗ ಕಲಿಯೋ ಪಾಠ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಸರ್ ನಾನು ಸೋತಾಗ ನನಗೆ ತುಂಬಾ ಜನನೇ ಫ್ರೀ ಅಡ್ವೈಸ್ ಕೊಟ್ಟರು ಸರ್ ನಾನು ಯಾರ ಅಡ್ವೈಸನ್ನ ಅಕ್ಸೆಪ್ಟ್ ಮಾಡಿಲ್ಲ ಅವ್ರಿಗೆ ಹರ್ಟ್ ಮಾಡಬೇಕು ಅನ್ನೋ ವಿಚಾರಕ್ಕಲ್ಲ ಸೊ ಬಿಕಾಸ್ ಯಾಕೆ ಅಂದರೆ ನಾನು ಕಂಡ ಕನಸು ನನ್ನ ಗುರಿ ನನ್ನ ದಾರಿ ನನಗೆ ಗೊತ್ತಿಲ್ಲ ಅಂದರೆ ಸೊ ನನ್ನ ಬಗ್ಗೆ ಬೇರೆಯವ್ರಿಗೆ ಗೊತ್ತಿರುತ್ತೆ ಅಲ್ವಾ ಸೊ ಇವಾಗ ನಾವು ಸೋತಿದ್ದೀವಿ ಅಂತ ಮಾತ್ರಕ್ಕೆ ಯಾರೋ ಏನೋ ಹೇಳಿದ್ರು ಅಂತ ನಮ್ಗೆ ಗೊತ್ತಿಲ್ಲದಿರೋ ದಾರಿಗೆ ಹೋಗ್ತಿತ್ತು ನಮ್ಮ ಸೋಲಿಂದ ನಾವೇ ಪಾಠ ಕಲಿತು ನಮ್ಮ ಗುರಿ ಮುಟ್ಟೋ ದಾರಿ ಯಾವ ಕಡೆ ಇದೆ ಅಂತ ಉಳ್ಕೊಳ್ಳೋದು ಒಳ್ಳೆಯದು ಸೊ ಅದಕ್ಕಾಗಿ ನಾನು ಬೇರೆ ಅಡ್ವೈಸಸ್ನ ಯಾವತ್ತು ಅಕ್ಸೆಪ್ಟ್ ಮಾಡಲ್ಲ ಸರ್ ಇವತ್ತು ಸೋತಿದ್ದೀವಿ ಸರ್ ಬಟ್ ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀವಿ